ನೀ ಹೇಳೋದು ಖರೆ ಅದೋ ಮರೆ ಒಪ್ಕೋತೀನಿ. ಆದ್ರೆ ಪ್ರೀತಿ ಅನ್ನೋದು ಬರೀ ಒಂದು ಕಡೆಯಿಂದ ಇದ್ರೆ ಅದಕ್ಕೇನು ಅರ್ಥ ಇರ್ತದೆ ಹೇಳು? ಹೀಗೂ ನನ್ನ ಮ್ಯಾಗ ಪ್ರೀತಿ ಇದ್ರೆ ನಲ್ಲಿ ಚಲೋ ಇರ್ತದೆ. ಆಗೀಗ ನನ್ನ ಮ್ಯಾಗ ಪ್ರೀತಿ ಅದೋ ಇಲ್ಲೋ ಅಂತ ಗೊತ್ತಾಗಬಲ್ದು. ಓ ಸೊ ನೈಸ್. ಹಂಗಾದ್ರೆ ನಿನಗೆ ಪ್ರೀತಿ ಆಗಿದೆ ಅಂತ ಹೇಳಕೋ. ಏ ಇಲ್ಲಿಲ್ಲ ಮರ ಬೇಡಬೇಡ ನೋಡ, ನನಗೆ ಈ ಪ್ರೀತಿ ಗೀತಿ ಎಲ್ಲ ಆಗಿ ಬರೋಂಗಿಲ್ಲ. ಇವಾಗ ಒಂದು ವೇಳೆ ಆಕೆಗೆ ನನ್ನ ಮ್ಯಾಗ ಪ್ರೀತಿ ಇಲ್ಲ ಅಂದ್ರೆ ನನ್ನ ಪ್ರೀತಿನ ತಗೊಂಡು ಹೋಗಿ ಆಕೆ ಮ್ಯಾಗ ಹೇರ್ದಂಗೆ ಆಗ್ತದೆ. ಬೇಡ, ನಮಗಿದು ವರ್ಕೌಟ್ ಆಗಿಲ್ಲ. ಏ ಏನದಿಯೋ ಮರ್ಯ ನೀನು, ಹಾಂ ಏನಾರ ಹೇಳಿದ್ರ ನಾ ಸೈಂಟಿಸ್ಟ್ ಅದೀನಿ ಶಾಣೆ ಅದೀನಿ ಅಂತಿ. ಅಲ್ಲೋ ಮರ್ಯ, ನಿಮ್ಮಿಬ್ಬರಿಗೆ ಲಗ್ನ ಆಗ್ಯದ, ನಿಮ್ಮಿಬ್ಬರ ಮನಸ್ಸಿನಾಗೂ ಪ್ರೀತಿಯನ್ನು ಹೂ ಅರಳಬೇಕಲ್ಲ. ಇವಾಗ ಯಾರಿಗೆ ಗೊತ್ತು ಆಕಿಗೂ ನಿನ್ನ ಮ್ಯಾಗ ಪ್ರೀತಿ ಇರ್ಬೋದಲ್ಲ. ನೀನ ಮೊದಲು ಹೇಳಬೇಕು ಅಂತ ಆಕಿ ವೆಯ್ಟ್ ಮಾಡ್ತಿದ್ರ? ಹೋ ಚಲೋ ಹೇಳಿದ್ದೀನಿ. ಆಂಗಿಲ್ಲ ಆಂಗಿಲ್ಲ, ನಾ ಮೊದಲು ಹೋಗಿ ಹೇಳೋದು ಭಾಳ ಉಜ್ಜ ಆಗ್ತದೆ ಮರ ನನಗೆ. ಅದು ಅಲ್ದ ನಾ ಏನಾರ ಹೋಗಿ ಆಕಿಗ ದಿಯಾ ಐ ಲವ್ ಯು ಅಂತ ಹೇಳಿದಂತ ಇಟ್ಕೋ, ಮುಗೀತು ನನ್ನ ಕತಿ. ಅಷ್ಟ ಮೊದಲ ಹುಡುಗ ಬುದ್ಧಿ ಅದ ಆಕಿಗ, ಏ ಏಲೇನು ನನಗೆ ಹಿಂಗೆ ಅಂದ ಅಂತ ಊರು ಊರಿಗೆ ಟಾಮ್ ಟಾಮ್ ಹೊಡೆದು ನನ್ನ ಕಾಡ್ಸಕ್ಕೆ ಶುರು ಮಾಡಿದ್ರು. ಅಷ್ಟ ಅವಾಗ ನಾನು ಇನ್ನೇನು ಮಾಡ ಮಾಡ್ತಾ ಇದ್ದಾನೆ, ಮಧ್ಯದಲ್ಲಿ ಏನು ಮಾತಾಡ್ಬಿಡಿ. ಹಲೋ ಹೇಳು ಎಲಿಯನ್. ಹಲೋ ಏನ್ ಮಾಡಕತ್ತಿ? ಇದನ್ ಕೇಳಕ್ ಕಾಲ್ ಮಾಡ್ದ್ಯಾ? ಯಾಕ ನಾ ಫೋನ್ ಮಾಡಬಾರ್ದೇನು ನಿನ್ಗ? ಎಲಿಯನ್ ನಿನ್ ಹೆಲ್ತ್ ಎಲ್ಲ ಕರೆಕ್ಟ್ ಆಗಿದೆ ತಾನೆ? ಜ್ವರಕ್ಕೆ ಏನಾದ್ರು ಬಂದಿದ್ಯಾ ಅಥವಾ ಆಫೀಸಿಗೆ ಹೋಗ್ತಾ ದಾರಿಲಿ ಏನಾದರೂ ಬಿದ್ದು ತಲೆ ಏನಾದರೂ ಪೆಟ್ ಮಾಡ್ಕೊಂಡು ಈ ಥರ ಮಾತಾಡ್ತಿದ್ಯಾ? ಏ ಸಾವ್ಕಾಶ್ ಏನು ಮಾತಾಡಕತ್ತಿದ್ದೀನ? ಏನಿಲ್ಲ, ಅದು ಕರೆಕ್ಟಾಗಿ ಮಾತಾಡ್ತಿದ್ಯಾ ತಾನ? ನಾನು ಕಾಲ್ ಕಟ್ ಮಾಡ್ತೀನಿ. ಹಲೋ ನೋಡ ನೋಡ, ನಿನ್ನ ಜೋಡಿ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡೋದಿತ್ತು, ಅದಕ್ಕೆ ಫೋನ್ ಮಾಡಿದೆ. ಅದು ಏನಂದ್ರೆ ಅದು ಅದು ನೀ ಸ್ಟಡಿ ಮಾಡಕತ್ತೀನ? ಇದನ್ ಕೇಳಕ ನೀನ್ ಕಾಲ್ ಮಾಡಿದ್ದು? ಆಯ್ತು ಕೇಳು, ಸೈಕಾಲಜಿ ಯಾವ ಚಾಪ್ಟರ್ ಬೇಕಿದ್ರು ಕೇಳು, ಆಮೇಲೆ ಎಕನಾಮಿಕ್ಸ್ ಅಲ್ಲೂ ಅಷ್ಟೇ, ಯಾವ ಕ್ವೆಶನ್ಸ್ ಬೇಕಿದ್ರು ಕೇಳು, ಆನ್ಸರ್ ಮಾಡ್ತೀನಿ. ಏಯ್ ಏನದಿ ನೀನ, ನಿನ್ ಜೋಡಿ ಸ್ಟಡಿ ವಿಚಾರ ಮಾತಾಡಿದ್ರೆ ಸಾಕು, ಮಾರಿ ಹೊಡೆದಂಗ ಮಾತಾಡ್ತಿಯಲ್ಲ ನೀನ. ಅಲ್ಪ ಇವಾಗ ಏನ ನೀ ಹಿಂಗ್ ಓದ್ಕೊಂಡ ಎಕ್ಸಾಮ್ ಬರೆಯಕ್ ಹೊಂಟಿಯನ? ನೋಡು ಏಲಿಯನ್, ನಾನ್ ಇಲ್ಲಿವರೆಗೂ ಇಷ್ಟೇ ಓದಿರೋದು, ನೀನ್ ಇವಾಗ ಕಾಲ್ ಕಟ್ ಮಾಡು, ನನಗ್ ಬೇರೆ ಕೆಲ್ಸ ಇದೆ, ಬಾಯ್. ಅಲ್ಲ ಹಲೋ, ಶಶಾಂಕ್ ಸರ್, ಈಕಿ ಪಕ್ಕ ಹೊಸದು ಏನಾರ ಕಾರ್ಬಾರ್ ಮಾಡಕ್ಕೆ ಹೊಂಟಿರ್ಬೇಕು, ಅದಕ್ಕೆ ನನ್ನ ಜೋಡಿ ಮಾತಾಡಕ್ಕೆ ಟೈಮ್ ಇಲ್ಲ ಅಂತ ಫೋನ್ ಇಟ್ಟಾಳ. ಶಶಾಂಕ್ ಸರ್ ನಗ್ತಾ ಇದ್ದಾರ, ಅದು ಒಬ್ರೆ. ಇವರು ಹೀಗೆ ಬಿಹೇವ್ ಮಾಡಿದ್ನ ನಾನು ಯಾವತ್ತೂ ನೋಡೇ ಇಲ್ಲ. ಅಂಥದ್ದು ಏನಿರ್ಬೋದು, ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ರು ಇವರು? ಜನರಲ್ಲಿ ಈ ರೀತಿ ಹ್ಯಾಪಿಯಾಗಿ ತನ್ನಷ್ಟಕ್ಕೆ ಯಾರಾದರೂ ನಕ್ರೆ ಅದ್ರ ಮೀನಿಂಗ್ ಯಾರನ್ನೋ ಇಷ್ಟಪಟ್ಟು ನೆನೆಸ್ಕೊಳ್ತಿದ್ದಾರೆ ಅಂತ ಅರ್ಥ. ಇವರು ಯಾರ ನೆನೆಸ್ಕೊಳ್ತಾ ಇದ್ದಾರೆ? ದಿಯಾನ, ಎಸ್ ಪಕ್ಕ ಅವಳೇ ಇರಬೇಕು ಅಂತ ಹುಚ್ಚ ಹುಡುಗಿನ ಶಶಾಂಕ್ ಸರ್ ನೆನಪಿಸ್ಕೊಳ್ತಾ ಇದ್ದಾರ? ಇಂಪಾಸಿಬಲ್, ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ಸರ್,
ನೀವು ಯಾವ ಪ್ರಯೋಜನಕ್ಕೂ ಇಲ್ಲದೆ ಇರೋ ದಿಯನ್ ಪ್ರೀತಿನಲ್ಲಿ ಬೀಳೋದಿಕ್ಕೆ ಸಾಧ್ಯನೇ ಇಲ್ಲ. ಮಾಯಾ, ಇವೆಲ್ಲ ನಿಲ್ಸು, ಈಗಲೇ ಏನಾದರೂ ಮಾಡು, ಹೆಜ್ಜೆ ಮುಂದಿಡು ಮಾಯಾ, ಹೆಜ್ಜೆ ಮುಂದಿಡು. ನೋದಿಯಾ, ನನ್ನ ಪರ್ಮಿಷನ್ ಇಲ್ಲದೆ ನೀ ಯಾಕೆ ಭಾಸ್ಕರನ್ ಭೇಟಿಯಾಗಕ್ಕೆ ಹೋಗಿದ್ದಿ? ವೀಣಾ ಅತ್ತೆ, ನಿಮಗೆ ಇಷ್ಟ ಆಗ್ತಿರೋ ಕೆಲಸನ ನಾನು ಯಾವತ್ತಾದರೂ ಬೇಕು ಅಂತ ಮಾಡಿದಿನ? ನೀವೇ ಹೇಳಿ. ಈಗಲೇ ಮಾಡಕತ್ತಿಲ್ಲ ದಿಯಾ, ಭಾಸ್ಕರನ್ ಭೇಟಿಯಾಗೋ ಅಂತ ನನ್ನ ಬೆನ್ನ ಹಿಂದೆ ಬಿದ್ದಿದ್ದಿ. ವೀಣಾ ಅತ್ತೆ, ಇದಕ್ಕೆಲ್ಲ ಕಾರಣ ಭಾಸ್ಕರ್ ಅಂಕಲ್. ಅವ್ರು ನಿಮ್ಮನ್ನ ಮೀಟ್ ಮಾಡಬೇಕು, ಮಾತಾಡಬೇಕು, ನಿಮಗೆ ಸಾರಿ ಕೇಳಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದಾರೆ. ಅವ್ರಿಗೆ ನಿಮ್ಮ ಮೇಲೆ ತುಂಬ ಜೆನ್ಯೂನ್ ಆಗಿರೋ ಪ್ರೀತಿ ಇದೆ ಗೊತ್ತಾ? ಹಂಗಂದ್ರ ನನ್ನ ಪ್ರೀತಿ ಜೆನ್ಯೂನ್ ಇರಲಿಲ್ಲ? ನನ್ನ ಪ್ರೀತಿ ಸೊ ನಾಟಕ ಮಾಡ್ತಿದ್ನೇನ? ಹಾಗಲ್ಲ ವೀಣಾ ಅತ್ತೆ, ಭಾಸ್ಕರ್ ಅಂಕಲ್ ಹೇಳ್ತಾ ಇದ್ರು ಎವ್ರಿಥಿಂಗ್ ಇಸ್ ಫೇರ್ ಇನ್ ಲವ್ ಅಂಡ್ ವಾರ್ ಅಂತ. ಗೊತ್ತಾ? ಎನಿಸ್ತೀಯಾ? ಸಾಕು ಸುಮ್ನಿರಬ. ಏನ ಭಾಸ್ಕರ್ ಅಂಕಲ್ ಭಾಸ್ಕರ್ ಅಂಕಲ್ ಅಂತ ಅವ್ರ ಮಾತು ಕೇಳ್ಕೊಂಡು ನನ್ನ ಬದಲಾಯಿಸಕ್ ನೋಡ್ತಿ? ಖರೆ ಅಂದ್ರ ನೀ ಅವ್ರನ್ನ ಭೇಟಿನೇ ಆಗ್ಬಾರ್ದಿತ್ತು. ವೀಣಾ ಅತ್ತೆ, ಅದು ನಾನೇನು ಅವ್ರನ್ನ ಮೀಟ್ ಮಾಡೋದಕ್ ಹೋಗಿರ್ಲಿಲ್ಲ. ಟ್ರಸ್ಟ್ ಮೀ, ಅವರೇ ಇಲ್ಲಿಗೆ ಬಂದಿದ್ರು. ಅದು ಕಳ್ಳನ್ ತರ ಗೊತ್ತಾ? ಕಳ್ಳನ್ ಹಂಗ? ಹೌದು. ಮತ್ತಿನ್ನೇನ್ ವೀಣಾ ಅತ್ತೆ, ನೀವು ಅವ್ರನ್ನ ಮೀಟೂ ಆಗಲ್ಲ, ಕಾಲು ಪಿಕ್ ಮಾಡಲ್ಲ. ನಿಮ್ ಗೊತ್ತಾ ಅವ್ರು ಇಲ್ಲಿಗೆ ಬಂದಾಗ ಅವ್ರ ಪ್ಲಾನ್ ಏನಿತ್ತು ಅಂತ? ಕಳ್ಳನ್ ತರ ಬಂದು ನಿಮ್ ರೂಮ್ ವಿಂಡೋ ಗ್ಲಾಸ್ ನ ಹೊಡಿಬೇಕು ಅಂತ ಇದ್ರು. ಅಷ್ಟ್ರಲ್ ನಾನ್ ನೋಡ್ಬಿಟ್ಟೆ, ನಾನ್ ಅವ್ರನ್ನ ತಡ್ದಿದ್ದು, ನಾನೇ ವಿಂಡೋ ಗ್ಲಾಸ್ ನ ಕಾಪಾಡಿದ್ದು. ಗೊತ್ತಾ ವೀಣಾ ಅತ್ತೆ, ಭಾಸ್ಕರ್ ಅಂಕಲ್ ಇದಕ್ಕೂ ಮೊದ್ಲು ಈ ತರ ಟ್ರಿಕ್ಸ್ ಗಳೆಲ್ಲ ತುಂಬಾ ಮಾಡ್ತಿದ್ರ? ದಿಯಾ, ಈಗ ಆ ವಿಚಾರಗಳೆಲ್ಲ ಹಳಿದಾಗ ಹೋಗ್ಯಾವ. ನಮ್ ಸಂಬಂಧನ ಹಾಳಾದ್ಮೇಲೆ ಇದನ್ನೆಲ್ಲ ತಗೊಂಡ್ ಏನ್ ಮಾಡ್ತಿ? ಇಲ್ಲಿ ಕೇಳಿ ವೀಣಾ ಅತ್ತೆ, ಹಾಳಾಗಿರೋ ವಸ್ತು ಯಾವತ್ತು ರಿಪೇರಿ ಆಗದೇ ಇಲ್ಲ ಅಂತ ಏನಿಲ್ವಲ್ಲ. ಇವತ್ ಭಾಸ್ಕರ್ ಅಂಕಲ್ ವಿಂಡೋಸಿಗೆ ಕಲ್ಲು ಹೊಡೆದು ನಿಮಗ್ ಸಿಗ್ನಲ್ ಕೊಟ್ಟಿದ್ದಿದ್ರೆ ನೀವ್ ಅವ್ರನ್ನ ಹೊರಗ್ ಹೋಗ್ಬಿಟ್ಟು ಮೀಟ್ ಮಾಡ್ಬೋದಾಗಿತ್ತಲ್ವಾ? ಆಗ ಹಾಳಾಗಿರೋ ನಿಮ್ ಸಂಬಂಧ ರಿಪೇರಿ ಆಗಿರ್ತಿತ್ತಲ್ವಾ? ಈಗ ಅದೆಲ್ಲ ಹುಚ್ಚತನ ಮಾಡಕ್ಕ ನಾನೇನ್ ಇನ್ನು ಸಣ್ಣಕ್ಕೇನ? ರಿಪೇರಿ ಗಿಪೇರಿ ಎಲ್ಲ ಏನು ಬೇಕಾಗಿಲ್ಲ ನನ್ಗ. ನಮ್ ಸಂಬಂಧನ ಈಗ ಮುಗ್ದ ಹೋಗ್ಯದ. ಮುಗೀತು ಅಂದ್ರೆ ಅದ್ ಹೇಗ್ ಮುಗ್ದೋಗ್ಬಿಡತ್ತೆ? ನಿಮ್ಮಿಬ್ರಿಗೂ ಪ್ರೀತಿಲಿ ಸೈನ್ ಸೂಚನೆಗಳು ಸಿಗ್ತದೆ ಅಲ್ವಾ? ದಿಯಾ, ನಾನ್ ನಿನ್ಗ ಫೈನಲ್ ಆಗಿ ಹೇಳಕತ್ತೀನಿ, ನನ್ ಹಣಿ ಬರ್ದಾಗ ಲಗ್ನ ಅನ್ನೋದಿಲ್ಲ. ನೋಡುದಿಯಾ, ನಮ್ಮ ಜೀವನದಾಗ ಏನಾರ ಖುಷಿ ಆಗುವಂತಿದ್ರ ಯೂನಿವರ್ಸ್ ಅಂತದೇನಾದ್ರೂ ಒಳ್ಳೆ ಸೂಚನೆ ಕೊಡ್ತದ. ಆದ್ರ ಅಂತದ್ ಯಾವ್ದು ಸೂಚನೆ ನನಗ್ ಸಿಕ್ಕಿಲ್ಲ. ಈಗ ನನಗ್ ಸಿಕ್ಕಿರೋ ಸೂಚನೆ ಪ್ರಕಾರ ನಾನು ನನ್ನ ಭವಿಷ್ಯದ ವಿಚಾರದಾಗ ಬಹಳ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗ್ತದ ಅಷ್ಟ. ತಿಳಿತಲ್ಲ, ಇನ್ ಕಾಡ್ಬೇಡ ನನ್ಗ. ವೀಣಾ ಅತ್ತೆ, ನೀವೀಗೆಲ್ಲ ಆಟ ಮಾಡಬೇಡಿ, ಇದನ್ನೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ ಪ್ಲೀಸ್. ದಿಯಾ, ಅಥವಾ ನಾನಾ ನಿನ್ನ ಕೇಳ್ಕೊತೀನಿ, ಪ್ಲೀಸ್ ಇನ್ ಮುಂದ ಈ ವಿಚಾರದಾಗ ನೀ ತಲೆ ಹಾಕ್ಬೇಡ. ನಮ್ಮಿಬ್ರು ನಡುವಿ ಬಂದು ನಮ್ನ ಕನ್ವಿನ್ಸ್ ಮಾಡಕ್ ಬರಬೇಡ ಪ್ಲೀಸ್. ಅಲ್ಲ ಮಾಯಿ, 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 ನಿಮ್ಗ ಕುಡಿಯಾಕ ಏನಾರು ಬೇಕನ ತಂದ್ಕೊಡ್ಲಿ, ಇಲ್ಲ ತಿನ್ನಾಕ ಏನಾರು ಬೇಕಂದ್ರೆ ಹೇಳ್ರಿ, ಮಾಡ್ಕೊಂಡ್ ಬರ್ತೀನಿ. ಯಾಕವ್ವ ಗಾಯತ್ರಿ, ಬಾಳ ಮಸ್ಕ ಹೊಡ್ಯಾಕತ್ತಿಯಲ್ಲ. ನನಗೇನು ಬೇಡ, ನಿನಗೇನ್ರ ಬೇಕನ? ಮಾಯಿ, ನಿಮ್ ಕೈಯಿಂದ ಬದ್ನೆಕಾಯಿ ಪಲ್ಯ ಬಹಳ ರುಚಿ ಆಗ್ತದ, ಇವತ್ ನಿಮ್ಮ ಪಲ್ಯ ಮಾಡ್ರಿ. ಮಾಯಿ, ಹಂಗ ನೀವು ಮಜ್ಜಿಗೆ ಹುಳಿ ಮಾಡ್ತೀರಲ್ಲ, ಅದನ್ನ ನಿಮ್ ಕೈಯಾರ ಮಾಡ್ಬಿಡ್ರಿ, ನಂಗಂತೂ ನೀವು ಮಾಡೋ ಮಜ್ಜಿಗೆ ಹುಳಿ ಬಹಳ ಸೇರ್ತದ. ಆತಾತ ನೋಡ್ತೀನಿ. ನೋಡ್ತೀನಿ ಅನ್ಬಾರ್ದು, ಮಾಡ್ತೀನಿ ಅನ್ಬೇಕಷ್ಟ. ಆತಾತ ಮಾಡ್ತೀನಿ.
सूचने सिग्नल संकेत संकेत अंद्रे एनु संकेत सिगुदंद्रे ದೊಡ್ಡದೇನಾದ್ರೂ ನಡೆಯೋದಿದ್ರ ಅದು ನಡೀತದಂತ ತೋರ್ಸಾಕ, ಇನ್ನ ಬ್ಯಾರೇದೇನಾದ್ರೂ ನಡೆಯೋದಿದ್ರ ಅದ್ರದ್ದು ಸೂಚನೆ ಕೊಡ್ತಾವು, ಅದಕ್ಕ ಸಂಕೇತ ಅಂತಾರ. ಬರಬ್ಬರ ಹೇಳಿದ್ರಿ ಮಾಯಿ. ಏನಾತವಾ, ಏನೂ ತಿಳಿಲಿಲ್ಲ ನಿನ್ಗ? ಮತ್ತೆ ಈ ಸೂಚನೆ ಅಂದ್ರೆ ಏನು? ಸೂಚನೆ ಅಂದ್ರ ಅದಕ್ಕೆ ಸಂಬಂಧಪಟ್ಟಿದ್ದು ಹಿಂಗಾಗ್ತದ ಅಂತ ತಿಳಿಸೋದು. ಓ, ಗೊತ್ತಾಯ್ತು ಗೊತ್ತಾಯ್ತು. ಹಾಗಾದ್ರೆ ಮದ್ವೆ ಆಗೋದಕ್ಕೆ ಸೂಚನೆ ಯಾವ್ದ್ರಿಂದ ಸಿಗತ್ತೆ ಹೇಳಿ? ಅದನ್ನ ತಿಳ್ಕೊಬೇಕಂದ್ರ ಒಂದ್ ಎಡೆ ಹೇಳ ನಿನಗ, ಸೀರಿಯಲ್ಗಳು ಬರ್ತಾವಲ್ಲ ನೋಡು, ನಿನ್ಗ ಉತ್ತರ ಸಿಗ್ತದ. ಅಲ್ಲಿ ಯಾರ್ದ್ರ ಲಗ್ನ ಆಗ್ಬೇಕಂದ್ರ ಅವ್ರ ತಲೆ ಮೇಲೆ ಕುಂಕುಮ ಬೀಳ್ತದ, ತಾಮೂಲ್ ತಾಟ ಅವ್ರ ಮ್ಯಾಲ ಬೀಳ್ತದ, ಅರ್ಶನ ಬೀಳ್ತದ, ಹೂ ಬೀಳ್ತಾವ, ಹಿಂಗ ಶುಭ ಸೂಚನೆಗಳು ಸಿಗ್ತಾ ಹೋಗ್ತಾವ. ನಾವು ಪ್ರೀತಿ ಮಾಡೋರು, ನಮ್ ಲಗ್ನ ಮಾಡ್ಕೊಳ್ಳೋರು ಎದುರಿಗೆ ಬಂದಂಗ ಭಾಸ ಆಗ್ತದ, ಅದಕ್ಕೂ ಸೂಚನೆ ಅಂತಾರ. ಇದು ಸ್ವಲ್ಪ ಮ್ಯಾಚ್ ಆಗತ್ತೆ. ಏನ್ ಹೇಳಕತ್ತಳಿಕ್ಕಿ, ಎದಕ್ ಮ್ಯಾಚ್ ಆಗ್ತದ? ಏನಿಲ್ಲ, ಸೂಚನೆ ಸಿಗೋದ್ರ ಬಗ್ಗೆ ಹೇಳಿದ್ರ. ಥ್ಯಾಂಕ್ ಯು ಸೋ ಮಚ್, ಬೈ ಬೈ. ದುಡು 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 ಅಂತ ಓಡ್ ಹೋದ್ಲ ಹುಚ್ಚ ಹುಡುಗಿ. ಈಕೆ ತಲೆಯಾಗ ಯಾವ ಹೊತ್ತಾಗ ಏನ್ ವಿಚಾರ ಬರ್ತಾ ಇದು, ಏನ್ ಮಾತಾಡ್ತಾಳೋ ನಮ್ಗೊಂದು ಗೊತ್ತಾಗೋದಿಲ್ಲ. ಹೌದ್ರಿ, ನನ್ಗ ಅನ್ಸ್ತದ ದಿಯಾಂಗ ಶಶಾಂಕನ್ ಮ್ಯಾಲ ಪ್ರೀತಿ ಬಂದಿರ್ಬೇಕು, ಅದಕ್ಕ ಸೂಚನೆ ಕೊಡಕ ಏನಾರ ಪ್ಲಾನ್ ಮಾಡಕತ್ತಿರ್ಬೇಕು. ಯವ್ವಾ ಮಾಧ್ವಿ, ನನ್ನ ಬಂಗಾರ, ಎಂತ ಚಲೋ ಮಾತ್ ಹೇಳ್ದವ. ನಿನ್ ಮಾತ್ ಏನಾರ ಖರೆ ಆದ್ರ ನಿನ್ ಬಾಯಾಗ ಸಕ್ಕರೆ ಹಾಕ್ತೀನಿ. ಹ್ಮ್, ಏ ಸಿಂಡ್ರಲ್ಲ, ಮುಂದೇನ್ ಮಾಡದು? ಏ ಕುಕ್ಕಿ, ನಮ್ಗ್ ಸುಮ್ನ ಖರ್ಚು ಇಲ್ಲ, ಏನ್ರ ಪ್ಲಾನ್ ಗಿನ್ ಮಾಡಿಯೋ. ಅಪ್ಪ ಸಾಯಿ ಶರತ ಸ್ವಲ್ಪ. ಅದ್ ದಿಯಾ, ನೀ ಏನಾರ ಮಾಡು, ಆದ್ರೆ ವೀಣಾ ಅತ್ತಿಗ್ ಮಾತ್ರ ಸಿಟ್ಟು ಬರಂಗ್ ಏನು ಮಾಡ. ಬರೋಬ್ಬರ ಹೇಳಿದ್ವಿ ಸುಮ್. ನನಗ್ ಸ್ವಲ್ಪ ನೀವೆಲ್ಲ ಮಾತಾಡಕ್ ಬಿಡ್ತೀರಾ? ಇಲ್ಲಿ ನೋಡಿ, ಈ ಕುಂಕುಮನ ಕರೆಕ್ಟ್ ಆಗಿ ವೀಣಾತ ತಲೆ ಮೇಲೆ ಹಾಕ್ಬೇಕು. ಅದ್ರಿಂದ ಏನಾಗ್ತದ ಸುಮಿ, ನಿನಗಷ್ಟು ಗೊತ್ತಾಗಲ್ವಾ? ಈ ಕುಂಕುಮ ವೀಣಾತ ತಲೆ ಮೇಲೆ ಬಿದ್ರೆ ಅವ್ರಿಗೆ ಸೂಚನೆ ಸಿಗತ್ತೆ. ಪ್ರೇಮದ ಸೂಚನೆ. ಸೊ ಅವ್ರ ಮದ್ವೆ ಆಗ್ಬೇಕು ಅನ್ನೋ ಸೂಚನೆ ನಾವು ಕೊಡ್ಬೇಕು. ಇದನ್ನ ನೀವೇ ಹಾಕ್ಬೇಕು. ಕೊಡು ಕೊಡು, ನಾ ಹಾಕ್ತೇನೆ. ಏನ್ ಗೊತ್ತಿಲ್ಲ ಅಂದ್ರ? ಓ, ಮೇ ಬಿ ಇದು ಸೂಚನೆ ಇರ್ಬೋದು, ಪ್ರೇಮದ ಸೂಚನೆ. ಏನ ಐ ಡೋಂಟ್ ನೋ. ಏನ್ ಮೂರ್ ಕಥನ ಇದು?
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಏ ಸಿಂಡ್ರೆಲ್ಲ ಎಲ್ರು ಹೌದಲ್ಲ ಎಲ್ಲದಕ್ಕೆ ಎಲ್ಲದಳ ಅಲ್ಲ ವೀಣಾಗೇನ್ರ ಸಿಕ್ಕಾಕೊಂಡ್ಲ ಅಯ್ಯೋ ಮಾರೆ ಇದೆಲ್ಲ ನನ್ನ ಬಿಟ್ಬಿಟ್ ಬಂದ್ಬಿಟ್ರೆ ಅಲ್ವಾ ಸಿಂಡ್ರೆಲ್ಲ ಬೇಸರ ಮಾಡ್ಕೋಬೇಡವ ನೋಡ್ದೆ ಇದರಿಂದ ಯಾವ ಉಪಯೋಗನೂ ಇಲ್ಲ ವೀಣಾದಳಲ್ಲ ಈ ಶಕುನ ಅಪಶಕುನ ಸೂಚನೆಗಳು ಇವ್ಯಾವುದು ನಮ್ಮಂಗಿಲ್ಲ ಟೀಚರ್ ಅದಳಕ್ಕೆ ಇಲ್ಲ ಇಲ್ಲ ವೀಣಾ ಅತ್ತಿ ಇದನ್ನೆಲ್ಲ ನಂಬ್ತಿರ್ಲಿಲ್ಲ ಅಂತಂದ್ರೆ ಅವ್ರ ಜೀವನದ ಲಗ್ನನೇ ಇಲ್ಲ ಅಂತ ಹೇಳತಿರ್ಲಿಲ್ಲಲ್ಲ ಎಕ್ಸಾಕ್ಟ್ಲಿ ಶರತ್ ಇದರಿಂದ ನಮಗೆಲ್ಲ ಏನು ಅರ್ಥ ಆಗುತ್ತೆ ಅಂದ್ರೆ ವೀಣಾ ಅತ್ತೆ ಇಷ್ಟ ಆದ್ರೂ ನಂಬ್ತಾರೆ ಅಂತ ಅಲ್ಲದಿಯ ನಮ್ಮ ಅಕ್ಕಿ ತಲೆ ಮೇಲೆ ಕುಂಕುಮ ಹಾಕಿದ್ವಿ ಖರೆ ಆದ್ರೆ ಏನು ಉಪಯೋಗ ಆಯ್ತು ಹ್ಮ್ ಹೌದು ಬೈದ್ರು ಆದ್ರೆ ಇನ್ನೂ ಬೈಸ್ಕೋಬೇಕಾ ಬೈಲಿ ಅವ್ರ ಎಷ್ಟು ಬೇಕಿದ್ರು ಬೈಲಿ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾವ್ ಯಾವುದೇ ಕಾರಣಕ್ಕೂ ಬ್ಯಾಕ್ ಸ್ಟೆಪ್ ತಗೊಳ್ಳೋ ಹಾಗಿಲ್ಲ ಗೊತ್ತಾಯ್ತಾ ನಾವಿದು ಪ್ರೇಮದ ಸೂಚನೆ ಅಂತ ವೀಣಾ ಅತ್ತೆಗೇನಾದ್ರೂ ನಂಬಿಸ್ಬಿಟ್ರೆ ಇಷ್ಟೆಲ್ಲ ಅವ್ರ ಮದ್ವೆ ಆಗತ್ತೆ ಅಂತ ಅವ್ರಿಗೆ ಇದೇ ತರ ಸೂಚನೆ ಕೊಡ್ತಾ ಇದ್ರೆ ಅವ್ರು ಖಂಡಿತ ಭಾಸ್ಕರ್ ಅಂಕಲ್ನ ಮೀಟ್ ಮಾಡೋದಕ್ಕೆ ಒಪ್ಕೊಂಡೇ ಒಪ್ಕೋತಾರೆ ಸಿಂಡ್ರೆಲ್ಲ ಕರೆ ಹೇಳು ನಿನಗ ಕಾನ್ಫಿಡೆನ್ಸ್ ಅದ ಅಫ್ಕೋರ್ಸ್ 100% ಹಂಗಾದ್ರೆ ಓಕೆ 1 2 3 4 ಓಕೆ 1 2 3 4 ಓಕೆ ಎ ಬಿ ಸಿ ಡಿ ಓಕೆ ಆ ಇ ಈ ಓಕೆ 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 ಏನು ಹುಡುಗಾಟಕ್ಕೆ ಬುದ್ಧಿ ಇದೆಯಾ ಅದು ಏನೇನಾರ ಮಾಡ್ತಿರ್ತಾಳೆ ಬಿ ಇದು ಹಾಕಿದ ಕಾರ್ಬಾರ್ ಇರ್ತದ ದಿಯಾ ನೀ ಬಾಳ ಕಿಲಾಡಿ ಅದಿ ಏನಿನ್ ಚಾಷ್ಟಿಯಿಂದ ನನಗ ಸಿಟ್ಟು ತರ್ಸಕತ್ತಿ ಇಲ್ಲೂ ಬಿ ಮಕ್ಕಳ ಆಟ ಆತಿ ಇಕ್ಕಿದು ಬಿ ಅಂತೆ ಬಿ ಹದ್ದು ಮೀರ್ತದೆ ಇಕ್ಕಿದು ಹುಚ್ಚಾಟ ಬಹಳ ಹೊತ್ತಾಯ್ತು ಇನ್ನೂ ಬರ್ಲಿಲ್ಲಲ್ಲ ಅಯ್ಯೋ ನಮ್ಮ ಮನೆ ಮುದ್ದಿನ ಸೊಸಿಯ ಇದು ಒಳ್ಳೆ ಕೆಲಸ ಅದ ತಪಸ್ಸು ಮಾಡ್ಬೇಕಾಗ್ತದ ಸ್ವಲ್ಪ ಕಾಯಿ ಹುಚ್ಚತನ ಮಾಡ್ತಾಳೆ ಈ ಹುಡುಗಿ ದಿಯಾ ದಿಯಾ ಎಲ್ಲದಿ ಬಾಯ್ಲಿ ದಿಯಾ ಬರ್ರಿ ಏನವ ಇದೆಲ್ಲ ನನಗೂ ಗೊತ್ತಿಲ್ಲ ಏನಿದು ಓ ಮೇಬಿ ಇದು ಸಂಕೇತದ ಸೂಚನೆ ಅನ್ಸುತ್ತೆ ನೀವ್ ಹೇಳ್ತಾ ಇದ್ದಲ್ಲ ನನಗೆ ಯಾವ ಸೂಚನೆನು ಸಿಗ್ತಾ ಇಲ್ಲ ಅಂತ ಇದೇ ಇರ್ಬೋದು ವೀಣಾ ಅತ್ತೆ ಯಾ
ಸಂಕೇತಗಳನ್ನ ಸೂಚನೆಗಳನ್ನ ನಾವು ಕ್ರಿಯೇಟ್ ಮಾಡೋದಲ್ಲ, ಅದು ತಂತಾನೇ ಆಗ್ಬೇಕು. ಅದ್ರ ಅನುಭೂತಿ ನಮಗ್ ಬರ್ಬೇಕು. ಏನ್ ಭೂತಿ? ಅನುಭೂತಿ ಅಂದ್ರೆ ಏನು? ದಿಯಾ, ಯಾವ್ದಾರ ಒಂದು ವಿಚಾರ ನಮ್ಗ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ಇಲ್ಲಿ ಕೇಳ. ಈಗ ನೀ ಇದೆಲ್ಲ ಏನ್ ಬೇಕು ಅಂತ ಮಾಡ್ದಿ, ಇದರಿಂದ ಏನು ಸಿಗಂಗಿಲ್ಲ. ತಂತಾನೇ ಆಗೋದಕ್ಕ ಸಂಕೇತ ಅಂತಾರ. ಏನ ನೀ ಹಿಂಗ ಮಕ್ಕಳಾಟ ಮಾಡ್ದಂಗ ಮಾಡ್ಬಿಟ್ರ ನಾ ಇದನ್ನೆಲ್ಲ ನಿಜ ಅಂತ ನಂಬಿ ಲಗ್ನಕ್ಕೆ ಒಪ್ಕೋತೀನಿ ಅಂತ ತಿಳ್ಕೊಂಡೇನ? ನಾನ್ ನಿಮಗ್ ಮದ್ವೆಗೆ ಒಪ್ಕೊಳ್ಳಿ ಅಂತ ಫೋರ್ಸ್ ಮಾಡ್ತಾ ಇಲ್ಲ ವೀಣಾತ್. ಅಂಡ್ ಇವನ್ ಅದನ್ನ ಯಾರು ಮಾಡೋದಿಲ್ಲ ಕೂಡ. ಆದ್ರೆ ತಪ್ಪು ಮಾಡಿರೋರು ಯಾರೇ ಆಗಿರ್ಲಿ, ಅವ್ರ ತಪ್ಪು ರಿಯಲೈಸ್ ಆದಾಗ ಅವ್ರನ್ನ ಕ್ಷಮಿಸ್ಬೇಕಲ್ವಾ ವೀಣಾತ್? ನಾನು ಹಿಂಗೆ ಹೆಂಗ್ ತಿಳಿಸ್ ಹೇಳಿದೀಯಾ? ಲಗ್ನ ಅನ್ನೋದು ನನ್ನ ಹಣೆ ಬರ್ದಾಗ ಬರ್ದಿಲ್ಲ ವೀಣಾತ್. ನಿಮ್ಮ ಅಕ್ಕಪಕ್ಕ ತುಂಬಾ ಸೂಚನೆಗಳು ಸಿಗ್ತಾ ಇದೆ, ಆದ್ರೆ ಅದನ್ನ ನೀವು ನೋಟಿಸ್ ಮಾಡ್ತಾ ಇಲ್ಲ ಅಷ್ಟೇ.